ಆಮೇಲೆ ಒಂದು ಸಣ್ಣ ಸಣ್ಣ ಇಶ್ಯೂಗಳು ನಾನು ಅಬ್ಸರ್ವ್ ಮಾಡಿದ್ದು, ಫಾರ್ ಎಕ್ಸಾಂಪಲ್ ನಂದಿನಿ ಇಶ್ಯೂ, ಅಮೂಲ್ ನಂದಿನಿ ನಂದಿನಿ ಇಶ್ಯೂ ಇದೆಯಲ್ಲ, ಎಲ್ಲಾ ರೈತರಿಗೂ ಅದೊಂದು ದೊಡ್ಡ ಎಫೆಕ್ಟ್ ಆಯ್ತದೆ. ಓಕೆ, ಅವ್ರಿಗೆ ನಾನು ಯಾಕಂದ್ರೆ ಹಾಲು ಈ ಜಿಲ್ಲೆಯಿಂದ ಬಂದವನು, ನಾನು ಕೋಲಾರ ಜಿಲ್ಲೆಯಿಂದ ಬಂದವನು, ಅತಿ ಹೆಚ್ಚು ಹಾಲು ಪ್ರೊಡ್ಯೂಸ್ ಮಾಡುವಂತ ಜಿಲ್ಲೆಯಿಂದ ಬಂದವನು. ಎಷ್ಟು ಅವ್ರು ಮಾತಾಡ್ತಿದ್ರು ಅಂದ್ರೆ ಅದ್ರ ಬಗ್ಗೆ ನಂದಿನಿ ಹೋಗ್ಬಿಟ್ರೆ ಹೆಂಗಪ್ಪ, ನಮ್ಮ ಬದುಕೆಂಗಪ್ಪ ಅನ್ನೋ ತರ ಇದಾಗುತ್ತೆ. ಆ ತರದ ಇಶ್ಯೂಸ್ ಬಂದಾಗ ಕರ್ನಾಟಕದನ್ನ ಸೇಫ್ ಗಾರ್ಡ್ ಮಾಡುವಂತಹ ಇವುಗಳನ್ನ ಇವ್ರು ತಗೊಳ್ಳೇ ಇಲ್ಲ. ಇವರು ಅದು ದೊಡ್ಡ ಪ್ರಮಾಣದಲ್ಲಿ ಇವ್ರಿಗೆ ಡ್ಯಾಮೇಜ್ ಮಾಡಿದ್ರು. ಸ್ವರೂಪ ಆಲ್ಮೋಸ್ಟ್ ಗೆಲುವು ಅಂತ ಹೇಳ್ತಾ ಇದಾರೆ ಸರ್, ಆಲ್ಮೋಸ್ಟ್ ಗೆಲುವಿನ ಸನ್ನಿಹದಲ್ಲಿ ಸ್ವರೂಪ ಇದ್ದಾರೆ ಅಂತ. ಗೆದ್ರು ಗೆದ್ರು ಸ್ವರೂಪ್ ದ ಫಸ್ಟ್ ಪ್ರಿಸೆ. ಎಲ್ಲಿ ಪ್ರೀತಮ್ ಗೌಡ? ಪ್ರೀತಮ್ ಗೌಡ್ರೆ ಎಲ್ಲಿದ್ದೀರಿ? ಪ್ರೀತಮ್ ಗೌಡ್ರೆ ರಿಸೈನ್ ಮಾಡೋ ಅವಶ್ಯಕತೆ ಇಲ್ಲ, ರಿಸೈನ್ ಮಾಡೋ ಅವಶ್ಯಕತೆ ಇಲ್ಲ. ಪ್ರೀತಮ್ ಗೌಡ್ರೆ ಪ್ರೀತಮ್ ಗೌಡ್ರೆ ರಿಸೈನ್ ಮಾಡೋ ಅವಶ್ಯಕತೆ ಇಲ್ಲ. ಸ್ವರೂಪ್ ಪ್ರಕಾಶ್ ಗೆದ್ದಿದ್ದಾರೆ. ಪ್ರೀತಮ್ ಗೌಡ್ರೆ ಪ್ರೀತಮ್ ಗೌಡ್ರೆ ಪ್ರೀತಮ್ ಗೌಡ್ರೆ ಹಾಸನ ನಗರ ಕ್ಷೇತ್ರದಲ್ಲಿ JDS ನ ಅಭ್ಯರ್ಥಿ ಸ್ವರೂಪ ಪ್ರಕಾಶ್ ಗೆದ್ದಾಯ್ತು. ಬಹುಶಃ ಮೊದಲ ಘೋಷಿತ ಫಲಿತಾಂಶ. ರವಿಚಂದ್ರೇಗೌಡ ಕಮೆಂಟ್ ಮಾಡಬೇಕು ಸರ್, ನಾನು ಗೆಲ್ತೀನಿ ಅಂತ ಕಾನ್ಫಿಡೆನ್ಸ್ ಯಾರು ಬೇಕಾದರೂ ಇಟ್ಕೊಳ್ಳಿ, ನಾನು ಮಾತ್ರ ಗೆಲ್ತೀನಿ ಅನ್ನೋ ಕಾನ್ಫಿಡೆನ್ಸ್ ಇದೆಯಲ್ಲ, ಓವರ್ ಕಾನ್ಫಿಡೆನ್ಸ್ ಆಗ್ಬಿಡಿ ಸರ್. ಅದು ಪ್ರೀತಮ್ ಗೌಡ ಓವರ್ ಕಾನ್ಫಿಡೆನ್ಸ್ ಆಯಿತು. ಅವರು 50,000ಕ್ಕಿಂತ ಒಂದು ಮತ ಕಡಿಮೆ ಆದರು, ನಾನು ರಿಸೈನ್ ಮಾಡ್ತೀನಿ ಅಂತ ಹೇಳಿದ್ರು. ಬಹಳ ಬಹಳ ಮೊದಲಿಗೆ ಅಮಿತ್ ಶಾ ಅವ್ರು ಬಂದಿದ್ದಾರೆ ಸರ್ ಅಲ್ಲಿ, ಅದೆಲ್ಲ ಹೇಳ್ಬೇಕು ಸರ್. ನೀವು ಈಗ ಇದೇನಾಗ್ಬಿಡುತ್ತೆ, ನಮ್ಮ ದೇಶದಲ್ಲಿ ಒಂದು ವಿಚಿತ್ರ ಶುರುವಾಗಿದೆ ಸರ್. ಅಮಿತ್ ಶಾ ಅವ್ರ ರ್ಯಾಲಿಗಳು, ಅಮಿತ್ ಶಾ ಅವ್ರ ಪಕ್ಕದಲ್ಲಿ ನಿಂತಿದ್ದಾರೆ ಅವರು ಅವತ್ತು, ಪ್ರೀತಮ್ ಗೌಡ್ರು, ಅಮಿತ್ ಶಾ ಅವರು ಯಾರೋ ಬಂದಿದ್ರು ಸರ್ ಒಬ್ರು. ಇರ್ಲಿ, ಇದೇನಾಗ್ಬಿಡುತ್ತೆ, ಸೋತ್ರೆ ಪ್ರೀತಮ್, ಗೆದ್ರೆ ಅಮಿತ್ ಶಾ ಅಥವಾ ಮೋದಿ. ಮೋದಿ ಇದು ಇದೆ ಸರ್, ತುಂಬಾ ಇದೆ ಇದು. ಈಗ ನೋಡಿ, ಈಗ ಇದಕ್ಕೆ ಯಾರು ಹೊಣೆ? ಇವಾಗ ಈಗ ಪ್ರೀತಮ್ ಗೌಡ ಹೊಣೆ. ಎಲ್ಲ ಲೀಡರ್ಗಳು ಹೊಣೆ, ಬಿಜೆಪಿ ಎಲ್ಲ ಸೀನಿಯರ್ ಲೀಡರ್ಸ್ ಯಾರ್ಯಾರು ಇದಾರೋ ಅವರೆಲ್ಲರೂ ಹೊಣೆ ಆಗ್ತಾರೆ. ಸ್ವರೂಪ್ ಪ್ರಕಾಶ್ ಯಾಕಿದ್ರು? ಸ್ವರೂಪ್ ಪ್ರಕಾಶ್ ಯಾಕೆ ಅಂತಂದ್ರೆ ಅವ್ರ ತಂದೆ ಆ ಕ್ಷೇತ್ರದಲ್ಲಿ 3-4 ಬಾರಿ ಶಾಸಕರಾಗಿ ಸಚಿವರಾಗಿ ಕೆಲಸ ಮಾಡಿದ್ದಾರೆ. ಆ ಒಂದು ಹೆಸರು ಅವ್ರಿಗೆ ಒಂದು ಒಳ್ಳೆ ಹೆಸರು, ಈ ಸರಿ ಗೆಲ್ಲಬೇಕು ಅನ್ನೋದು ಜನನು ತೀರ್ಮಾನ. ತುಂಬಾ ಕನಿಕರ ಸ್ಥಿತಿಯಲ್ಲಿ ಸ್ವರೂಪ್ ಪ್ರಕಾಶ್ ಅವರು ಓಡಾಡಿರೋದನ್ನ ಜನ ಗಮನಿಸಿದ್ದಾರೆ, ಅನೇಕ ಜನ ನೋಡಿದ್ದಾರೆ. ಎಸ್,